ಸೊ ನಮಸ್ಕಾರ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು TFK ಯೂಟ್ಯೂಬ್ ಚಾನಲ್. ಸೊ ಐ ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ. ಸೊ ಪ್ರೆಸೆಂಟ್ ನಾನಿದ್ದೀನಿ ಗೋವಾದಲ್ಲಿ. ಸೊ ನಾನು ಬಂದಿದ್ದೀನಿ ಕರ್ನಾಟಕದಿಂದ ಗೋವಾಗೆ ಕ್ಯಾಂಪಿಂಗ್ ಮಾಡೋಕ್ಕೋಸ್ಕರ. ಸೊ ಪ್ರೆಸೆಂಟ್ ನಾನು ಹೋಗ್ತಾಯಿದ್ದೀನಿ ಬೀಚ್ ಹತ್ರ ಕ್ಯಾಂಪಿಂಗ್ ಮಾಡೋಕ್ಕೆ. ಆ್ಯಂಡ್ ಗೋವಾಲಿ ಅಂಜುನಾ ಬೀಚ್ ಹತ್ರ ಇದ್ದೀನಿ. ಜೊತೆ ಏನಂದರೆ ಅರೌಂಡ್ 2 ಕಿಲೋಮೀಟರ್ಸ್ ಟ್ರೆಕ್ ಮಾಡ್ಕೊಂಡು ಬಂದಿದ್ದಾಯಿತು. ಸೊ ಏನಂದರೆ ಫ್ರೆಂಡ್ಸ್, ನನಗೊಂದು ಡ್ರೀಮ್ ಇತ್ತು, ಫಾರೆಸ್ಟಲ್ಲಿ ಕ್ಯಾಂಪಿಂಗ್ ಮಾಡಿದ್ದಾಯಿತು, ಜಂಗಲಲ್ಲಿ ಕ್ಯಾಂಪಿಂಗ್ ಮಾಡಿದ್ದಾಯಿತು, ಬೆಟ್ಟ ಹತ್ರ ಕ್ಯಾಂಪಿಂಗ್ ಮಾಡಿದ್ದಾಯಿತು. ಸೊ ಈಗ ಬೀಚ್ ಹತ್ರ ಕ್ಯಾಂಪಿಂಗ್ ಮಾಡೋಣ. ಸೊ ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ಇನ್ನೂ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅರೌಂಡು ಹೇಳಿದಲ್ವಾ, ಅರೌಂಡ್ 2 ಕಿಲೋಮೀಟರ್ಸ್ ಟ್ರೆಕ್ ಮಾಡ್ಕೊಂಡು ಹೋಗಬೇಕಾಗತ್ತೆ ಕ್ಯಾಂಪಿಂಗ್ ಮಾಡೋಕ್ಕೆ. ಸೊ ಒಂದು ಕೈಯಲ್ಲಿ ಟೆಂಟ್ ಹಿಡ್ಕೊಂಡು, ಒಂದು ಕೈಯಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಹೋಗ್ತಾಯಿದ್ದೀನಿ. ಫುಲ್ ಬಿಸಿಲು ಬೇರೆ. ಗೋವಾ ಅಂದರೆ ನಿಮ್ಗೆ ಗೊತ್ತಲ್ಲ, ಫುಲ್ ಹೀಟ್ ಇರುತ್ತೆ. ಸೊ ಫೈನಲಿ ನಾವು ಬೀಚ್ ಹತ್ರ ಬಂದುಬಿಟ್ಟಿದ್ದೀವಿ. ಹೋಗ್ಬಿಟ್ಟು ಲೊಕೇಶನ್ ಹತ್ರ ಟೆಂಟ್ ಹಾಕ್ಬಿಟ್ಟು ಅಡ್ವೆಂಚರ್ ಆಗಿರುತ್ತೆ ಗುರು. ಬೀಚ್ ಹತ್ರ ಕ್ಯಾಂಪಿಂಗ್ ಮಾಡೋದು ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್. ಸೊ ನೀವು ನೋಡ್ಬೋದು, ಸಮುದ್ರ ಕಾಣಿಸ್ತಾ ಇದೆ. ಸೊ ಮೇಲೆ ಬೆಟ್ಟ ಇದೆ. ಇಲ್ಲೇ ಹತ್ರನೇ ಮಗ. ಸರಿ ಬಾರೋ. ಸೊ ಬನ್ನಿ ಫ್ರೆಂಡ್ಸ್, ಇಲ್ಲೇ ಹತ್ರ ಹೋಗ್ಬಿಟ್ಟು ಕ್ಯಾಂಪಿಂಗ್ ಮಾಡೋಣ ಬೀಚ್ ಹತ್ರ. ಫ್ರೆಂಡ್ಸ್, ಇವತ್ತಿನ ಈ ನಮ್ಮ ಕ್ಯಾಂಪಿಂಗ್ ವಿಡಿಯೋ ಫುಲ್ ಅಡ್ವೆಂಚರಸ್ ಆಗಿರುತ್ತೆ. ಪ್ಲೀಸ್ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ನೋಡಿ. ಸೀರಿಯಸ್ಲಿ ನಿಮಗಂತೂ ಫುಲ್ ಮಜಾ ಬಂದ್ಬಿಡುತ್ತೆ. ಬಾ ಅಲ್ಲಿ ಮೇಲೆ ಹೋಗೋಣ. ಅಲ್ಲಿ ಜಾಗ ಇದೆ, ಬಾ, ಚೆನ್ನಾಗಿದೆ ಬರ. ಫೈನಲಿ ಅರೌಂಡ್ 2 ಕಿಲೋಮೀಟರ್ ನಡೆದಾದ್ಮೇಲೆ ಫೈನಲಿ ನಾವು ಬಂದಿದ್ದೀವಿ ನಮ್ಮ ಕ್ಯಾಂಪಿಂಗ್ ಲೊಕೇಶನ್ಗೆ. ಬಾರ, ಇಲ್ಲಿ ಪ್ಲೇಸ್ ಚೆನ್ನಾಗಿದೆ ಅಲ್ಲ. ಸೊ ಗೈಸ್, ಫೈನಲಿ ಬೀಚ್ ಕ್ಯಾಂಪಿಂಗ್ ಮಾಡೋಕ್ಕೆ ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದೆ. ಸೊ ಈಗ ಲೊಕೇಶನ್ಗೆ ರೀಚ್ ಆಗಿದ್ದೀನಿ. ಸೊ ಫ್ರೆಂಡ್ಸ್, ಫಸ್ಟ್ ಟೆಂಟ್ ಹಾಕ್ಬಿಡ್ತೀನಿ, ನಂತರ ನಿಮ್ಗೆ ಸಿಗ್ತೀನಿ. Searching for higher ground, can't see in front of me. My enemies have tried every possibility, ability to know if I can bleed. If that's what you wanted, you won't get it tonight, 'cause I can fly. So friends, ಏನಂದರೆ ಫುಲ್ ಬಿಸಿಲಿದೆ. ಟೆಂಟ್ ಹಾಕಿದ್ದೀನಿ. ಆ್ಯಂಡ್ ಮತ್ತೆ ಏನಂದರೆ ನೀವು ನೋಡ್ಬೋದು ನನ್ನ ಪರಿಸ್ಥಿತಿ. ಆ್ಯಂಡ್ ಲೊಕೇಶನ್ ನೋಡ್ಬೋದು ನನ್ನ ಹಿಂದ್ಗಡೆ, ಫುಲ್ಲು ಸೂಪರಾಗಿದೆ. ಸೊ ನೀವು ನೋಡ್ಬೋದು, ಈ ಲೊಕೇಶನಲ್ಲಿ ನಾನು ಇವಾಗ ಟೆಂಟ್ ಹಾಕಿದ್ದೀನಿ, ಕ್ಯಾಂಪಿಂಗ್ ಮಾಡ್ತಾಯಿದ್ದೀನಿ. ಆವು ಫುಲ್ ಬಿಸಿಲಿದೆ ಗುರು, ಕಾಲು ಇಡೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ಅಲ್ಲಿ ದೂರ ಬೋಟ್ಸ್ ಎಲ್ಲ ಹೋಗ್ತದೆ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ನಮ್ಮ ಕುಕ್ಕಿಂಗ್ ಏನಾದರೂ ಸ್ಟಾರ್ಟ್ ಮಾಡೋಣ. ನೋಡಿ, ನಿಮಗೋಸ್ಕರ ನಾನು ಇಷ್ಟು ಕಷ್ಟಪಟ್ಬಿಟ್ಟು ಕ್ಯಾಂಪಿಂಗ್ ಮಾಡ್ತಾಯಿದ್ದೀನಿ. ಸೊ ರಿಕ್ವೆಸ್ಟ್ ಒಂದೇ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕರ್ನಾಟಕದಿಂದ ಗೋವಾಗೆ ಬಂದುಬಿಟ್ಟು ಕ್ಯಾಂಪಿಂಗ್ ಮಾಡ್ತಾಯಿದ್ದೀನಿ ಬರೀ ನಿಮಗೋಸ್ಕರ. ಸೊ ಒಳ್ಳೆ ಕಂಟೆಂಟ್ ಕೊಡಬೇಕಂತ ಇಷ್ಟೇ. ಸೊ ಬನ್ನಿ ಫ್ರೆಂಡ್ಸ್, ಬೇಗ ಇವಾಗ ನಮ್ಮ ಕುಕ್ಕಿಂಗ್ ಮಾಡೋಣ. ಒಳಗಡೆ ಬಾ, ಟೆಂಟಲ್ಲಿ ಕೂತ್ಕೋ, ಬಿಸಿಲು ಇಲ್ಲ ಏನಿಲ್ಲ. ಬಾ
ಏನೋ ಮಸಾಲೆ ಎಲ್ಲ ಬಿದ್ದೋಗಿದೆ. ಬಾ ಕೂತ್ಕೋ ಬಾ. ಇಡ್ಲಿ ಮಾಡು ಬಾರೋ ಇಲ್ಲೇ. ಏನಿದು? ಅದು ಪಾಸ್ತಾ ಅದು ಬಿಸಿಲಿದೆಯಾ? ಸೊ ಫ್ರೆಂಡ್ಸ್, ಈಗ ನಮ್ಮ ಕುಕ್ಕಿಂಗ್ ಮಾಡೋಣ. ನೀವು ನೋಡ್ಬೋದು ಲೊಕೇಶನ್ ಆಚೆ ಕಡೆ ಸೂಪರಾಗಿದೆ ಗುರು. ಲೊಕೇಶನ್ ಅಂತೂ ಸಖತ್ತಾಗಿದೆ. ಸೊ ಇಲ್ಲಿ ಕೂತ್ಕೊಂಡ್ಬಿಟ್ಟು ಬೀಚ್ ಪಕ್ಕದಲ್ಲಿ ಕ್ಯಾಂಪಿಂಗ್ ಮಾಡೋದು ನಂದು ಒಂದು ಡ್ರೀಮ್ ಇತ್ತು. ಸೀರಿಯಸ್ಲಿ ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ. ಕರ್ನಾಟಕದಿಂದ ಇಲ್ಲಿ ಗೋವಾಗೆ ಬರೋಕ್ಕೆ ಇದು ಟೆಂಟು, ಬ್ಯಾಗು, ಮಿಕ್ಕಿದ್ದು ಇದು ವೆಸಲ್ಸ್ ಎಲ್ಲ ಎತ್ಕೊಂಡು ಬರೋಕ್ಕೆ ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ ಫ್ರೆಂಡ್ಸ್. ಜಸ್ಟ್ ಏನಂದರೆ ನಿಮಗೆ ಒಂದು ಒಳ್ಳೆ ಕಂಟೆಂಟ್ ಕೊಡಬೇಕಂತ ಅಷ್ಟೇ. ಸೊ ಬನ್ನಿ ಫ್ರೆಂಡ್ಸ್, ಬೇಗ ಇವಾಗ ನಮ್ಮ ಕುಕ್ಕಿಂಗನ್ನು ಸ್ಟಾರ್ಟ್ ಮಾಡೋಣ. ಬರ್ತಾ ಇದಾರ ಯಾರು? ವಿಡಿಯೋ ಹಿಡ್ಕೋ. ನಿನ್ ಫೋನ್ ಅಲ್ಲೋ? ಆ್ಯಕ್ಚುಲಿ ಏನಂದರೆ ಫ್ರೆಂಡ್ಸ್, ನನಗೆ ಬೀಚ್ ಹತ್ರ ಕ್ಯಾಂಪಿಂಗ್ ಮಾಡೋದು ಒಂದು ಡ್ರೀಮ್ ಇತ್ತು. ಸೊ ಅದಕ್ಕೋಸ್ಕರ ಬಂದುಬಿಟ್ಟು ಬೀಚ್ ಹತ್ರ ಕ್ಯಾಂಪಿಂಗ್ ಮಾಡ್ತಾಯಿದ್ದೀನಿ. ಸೀರಿಯಸ್ಲಿ ಇವತ್ತೇನಂದರೆ ಫುಲ್ ಬಿಸಿಲಿದೆ. ಇಲ್ಲಿ ಅರ್ಲಿ ಮಾರ್ನಿಂಗ್ ಮಾಡಬೇಕಂತ ಇದ್ದಿದ್ದು, ನೋಡೋಣ. ಆದರೆ ಅದೊಂದು ಸಪ್ರೇಟು ವಿಡಿಯೋ ತರ್ತೀನಿ. ಅರ್ಲಿ ಮಾರ್ನಿಂಗ್ ಹೋಗ್ಬಿಟ್ಟು ಕ್ಯಾಂಪಿಂಗ್ ಮಾಡಿಬಿಟ್ಟು ಸನ್ರೈಸು ಎಲ್ಲ. ಸೊ ನಮ್ಮ ಮ್ಯಾಗಿ ರೆಡಿ ಆಗ್ತದೆ. ಅಲ್ಲಿ ಬೀಚು, ಇಲ್ಲಿ ಮ್ಯಾಗಿ. ವಾವ್, ಮಗ ಲೇ ವಿಶ್ವ, ನಾಳೆ ಅರ್ಲಿ ಮಾರ್ನಿಂಗ್ ನಾನು ಬೀಚ್ ಹತ್ರ ಹೋಗ್ತೀನಿ ಮಗ. ನೀನು ಬಂದರೆ ಬಾ, ಆರಾಮಾಗಿ ನಾನೇ ಹೋಗ್ತೀನಿ. ಬರ್ತೀಯ ನೀನು? ನಾನು ಮಾರ್ನಿಂಗ್ ನಿದ್ದೆ. ಮಾರ್ನಿಂಗ್ ಹೋಗ್ಬಿಟ್ಟು ಹಾಗೆ ಸನ್ರೈಸ್ ನೋಡಬೇಕು. ಇವತ್ತು ಹೇಗೋ ಮಲಗ್ಬಿಟ್ಟಿದ್ದೀವಿ. ಏನು ಇಷ್ಟು ಸಾಲ್ಟ್ ಆಗಿದೆ? ನಾನು ನಾರ್ಮಲ್ ಸಾಲ್ಟ್ ಆಗಿರತ್ತೆ ಅಂದ್ಕೊಂಡಿದ್ದೆ ಮಗ. ಎಷ್ಟು ಸಾಲ್ಟ್ ಆಗಿರೋದು ವಾಟ್ರು? ಅಯ್ಯೋ ನಿಜ, ಈ ಸಾಲ್ಟ್ ವಾಟರ್ ನಿಜ ಕುಡಿದ್ರೆ ಅಷ್ಟೇ. ಮತ್ತೆ ಇದು ಬಿಸಿ ಬೇಡ, ಕೋಲ್ಡ್ ಆಗಲಿ ಸ್ವಲ್ಪ. ಅದೇ ಅದಕ್ಕೆ ಇಟ್ಟಿರೋದು. ಬಿಸಿ ಇದ್ರೆ ನೀರು ಬೇಕಾಗತ್ತೆ, ನೀರು ಬೇಕು ಫೀಲಿಂಗ್ ಬರುತ್ತೆ. ಅದಕ್ಕೆ ಇಟ್ಟಿರೋದು. ನೋಡಿ ಸಾಲ್ಟ್ ಆಗಿದ ತಕ್ಷಣ ಹೆಂಗೆ ಹೋಗಿತ್ತು. ಅದೆಲ್ಲ ಸಾಲ್ಟೇ ಇವಾಗ. ಹೌದೌದು. ಫ್ರೆಂಡ್ಸ್, ಏನಂದರೆ ವ್ಯೂ ಈ ಥರ ಮ್ಯಾಗಿ ಬೀಚ್ ಹತ್ರ ಕೂತ್ಕೊಂಡು ಕ್ಯಾಂಪಿಂಗ್ ಮಾಡೋದು ಒಂದು ಎಕ್ಸ್ಟ್ರೀಮ್ ಲೆವೆಲು. ಹೇಗೆಂದರೆ ನಾನು ಜಾಸ್ತಿ ಅರೌಂಡ್ 2 ಕಿಲೋಮೀಟರ್ಸ್ ನಾನು ಕಷ್ಟಪಟ್ಕೊಂಡು ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದೆ. ಇವಾಗ ಇಲ್ಲಿ ಮ್ಯಾಗಿ ಮಾಡ್ತಾ ಇರೋದೇ ಒಂಥರ ಡಿಫ್ರೆಂಟ್ ಫೀಲು.
ಬಟ್ ಸ್ಟಾರ್ಟಿಂಗಲ್ಲಿ ಏನೇ ಕೆಲಸ ಆಗಲಿ ಕಷ್ಟ ಆಗುತ್ತೆ, ನಂತರ ರಿಸಲ್ಟ್ಸು ಎಂಜಾಯ್ ಆಗಿರುತ್ತೆ, ಅಂಡ್ ಹ್ಯಾಪಿನೆಸ್ ಕೊಡುತ್ತೆ. ಓಕೆ ಫ್ರೆಂಡ್ಸ್, ಫೈನಲಿ ಈಗ ನಮ್ಮ ಎಗ್ ಬುರ್ಜಿ ರೆಡಿ, ಪ್ಲೇಟಿಂಗ್ ಮಾಡ್ಕೋಣ. ಸೊ ನೋಡ್ಬೋದು ಫ್ರೆಂಡ್ಸ್, ಸೀರಿಯಸ್ಲಿ ಸೂಪರ್ ಆಗಿದ್ದೆ. ಫಸ್ಟ್ ಇದನ್ನು ತಿನ್ಬಿಡ್ತೀನಿ, ನಂತರ ಅಲ್ಲಿ ಹೋಗ್ತೀನಿ. ಸೊ ಅಲ್ಲಿ ವ್ಯೂಸ್ ಬರ್ತಾ ಇದೆ ನೋಡಿ, ಅಲ್ಲೇ ಹೋಗ್ಬಿಟ್ಟು ತಿನ್ನೋಣ, ಚೆನ್ನಾಗಿರುತ್ತೆ. ಸೊ ಫೈನಲಿ ನಮ್ಮ ಬೀಚ್ ಮ್ಯಾಗಿ ರೆಡಿ ಆಗಿದೆ. ಈಗ ತಿನ್ನೋದೆ, ಎತ್ಕೊಳ್ಳೋ, ಅಲ್ಲಿಗೆ ಹೋಗ್ತೀನಿ. ಫ್ರೆಂಡ್ಸ್ ಏನಂದರೆ ಫುಲ್ ಬಿಸಿಲಿದೆ, ಸೊ ಅದಕ್ಕೋಸ್ಕರ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ತಿನ್ನೋಣ. ಫೀಲೇ ಡಿಫ್ರೆಂಟ್ ಇರುತ್ತೆ. ಸೊ ಗೈಸ್, ಪ್ರಾಬ್ಲಮ್ ಏನಾಯ್ತು ಅಂದರೆ ನೀವು ನೋಡಿದ್ರಲ್ಲ, ಜಾರಿ ಬಿದ್ದೋದೆ ನೋಡಿ, ಮ್ಯಾಗಿ ಎಲ್ಲ ಬಿದ್ದೋಯ್ತು. ಈ ಥರ ಪ್ಲೇಸಲ್ಲಿ ಒಂದು ಸ್ವಲ್ಪ ಹುಷಾರಾಗಿರಬೇಕು. ಓಕೆ ಗೈಸ್, ಇಲ್ಲೇ ಕೂತ್ಕೊಂಡು ನಮ್ಮ ಮ್ಯಾಗಿಯನ್ನು ಟೇಸ್ಟ್ ಮಾಡೋಣ. ಈಗ ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಹೇಗಿರುತ್ತೆ ಅಂತ. ಸೂಪರಾಗಿ ಕುಕ್ ಆಗಿದೆ. ಏನಾಗಿದೆ ಅಂದರೆ ಬರೀ ಅರ್ಧ ಬಾಟ್ಲ್ ವಾಟರ್ ಇತ್ತು. ಈ ಸಮುದ್ರ ನೀರು ಕುಡಿದ್ಬಿಟ್ಟು ಟೇಸ್ಟ್ ನೋಡೋಣ ಅಂದರೆ ಫುಲ್ ಸಾಲ್ಟಿ ಆಗಿದೆ ಫ್ರೆಂಡ್ಸ್, ಕಂಪ್ಲೀಟ್ ಸಾಲ್ಟಿ. ಸಾಲ್ಟ್ ಬಂದುಬಿಟ್ಟು ನೀರಲ್ಲಿ ಮಿಕ್ಸ್ ಮಾಡಿದ್ರೆ ಹೇಗಿರುತ್ತೆ ಹಾಗಿತ್ತು. ಫೈನಲಿ ನನ್ನ ಡ್ರೀಮ್ ಕಮ್ ಟ್ರೂ ಆಯಿತು. ಯಾಕಂದರೆ ಬೀಚ್ ಹತ್ರ ಬಂದುಬಿಟ್ಟು ಕ್ಯಾಂಪಿಂಗ್ ಮಾಡ್ತಾಯಿದ್ದೀನಿ. ಸೀರಿಯಸ್ಲಿ ಈ ಲಗೇಜ್ನ, ಕ್ಯಾಂಪ್ ಟೆಂಟ್ನ ಮತ್ತು ಮಿಕ್ಕಿರೋದು ವಸ್ತುಗಳನ್ನ ನಾನು ಅಷ್ಟಿಷ್ಟು ಕಷ್ಟಪಟ್ಟು ತಂದಿಲ್ಲ. ಸಿಲಿಂಡ್ರ್ ತಂದಿಲ್ಲ, ಸಿಲಿಂಡ್ರ್ ಇಲ್ಲೇ ತೊಗೊಂಡೆ. ಯಾಕಂದರೆ ಗೊತ್ತು, ಟ್ರೈನಲ್ಲಿ ಸಿಲಿಂಡ್ರ್ ಅಲೋ ಇಲ್ಲ ಅಂತ ಇಲ್ಲೇ ತೊಗೊಂಡೆ. ಸೊ ಒಂದು ಡ್ರೀಮ್ ಫ್ರೆಂಡ್ಸ್, ಇಲ್ಲೇ ಈ ಥರ ಕುಕ್ ಮಾಡಿಬಿಟ್ಟು ಬೀಚ್ ಹತ್ರ ತಿನ್ನೋದೇ ಒಂಥರ ಫೀಲ್ ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ಮತ್ತೆ ಫ್ರೆಂಡ್ಸ್ ಏನಂದರೆ ಅಲ್ಲಿ ಪಕ್ಷಿಗಳು ಬಂದು ಕೂತಿದ್ದಾವೆ. ಬನ್ನಿ ಅಲ್ಲಿ ಹೋಗ್ಬಿಟ್ಟು ನೋಡೋಣ. ಇದು ಬೇರೆ ಇಲ್ಲಿ ಸ್ಕಿಡ್ ಬೇರೆ ಆಗ್ತಾಯಿದೆ, ಹುಷಾರಾಗಿ ಹೋಗ್ಬೇಕು. ನೋಡೋಣ ಬನ್ನಿ ಹೋಗ್ಬಿಟ್ಟು. ಇದೊಂದು ಅಡ್ವೆಂಚರ್ ಮಾಡಬೇಡ. ಫುಲ್ ಹುಷಾರಾಗಿ ಕಂಪ್ಲೀಟಾಗಿ ಸ್ಕಿಡ್ ಆಗ್ತಾಯಿದೆ ಇಲ್ಲೇ.
ಸೊ ಫೈನಲಿ ಫ್ರೆಂಡ್ಸ್ ಹೇಗೋ ಒಂದು ಕಷ್ಟಪಟ್ಟು ಬಂದುಬಿಟ್ಟೆ. ಇಲ್ಲಿ ಕೆಲವೊಂದು ಪಕ್ಷಿಗಳು ಕೂತಿದ್ದಾವೆ, ಸೊ ಅದಕ್ಕೋಸ್ಕರ ಬಂದೆ. ಆ ಪಕ್ಷಿಗಳು ಹೊರಟೋಗಿದ್ದಾವೆ. ಸೂಪರ್ ಆಗಿದೆ ಫ್ರೆಂಡ್ಸ್ ವ್ಯೂ ಅಂತ. ಇಲ್ಲೇ ಬಂದು ಇವಾಗ ಪಕ್ಷಿಗಳು ಹೋಗ್ಬಿಟ್ಟು ಅಲ್ಲಿ ಕೂತಿದ್ದಾವೆ. ಅಲ್ಲಿ ಸೊ ಇಲ್ಲಿ ಕಂಪ್ಲೀಟ್ ಪೀಸ್ಫುಲ್ ಆಗಿದೆ ನೋಡ್ಬೋದು. ಫ್ರೆಂಡ್ಸ್ ಫೈನಲಿ ಕ್ಯಾಂಪಿಂಗ್ ಮಾಡಿದ್ದಾಯಿತು. ಐ ಹೋಪ್ ಫ್ರೆಂಡ್ಸ್ ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮಗೋಸ್ಕರ ನಾನು ಕರ್ನಾಟಕದಿಂದ ಗೋವಾಗೆ ಬಂದು ಅಷ್ಟು ಕಷ್ಟಪಟ್ಬಿಟ್ಟು ನಿಮಗೆ ವಿಡಿಯೋ ಮಾಡಿದ್ದೀನಿ. ಸೊ ತುಂಬ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೋಸ್ಕರ. ಹೀಗೆ ನೀವು ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಇನ್ನೂ ಒಳ್ಳೆ ಕಂಟೆಂಟ್ ತರ್ತಾ ಇರ್ತೀನಿ. ಮತ್ತು ನನ್ನ ಡ್ರೀಮ್ ಏನಂದರೆ ಸ್ನೋ ಬೀಳ್ತಾ ಇರತ್ತಲ್ವ, ಅಲ್ಲಿ ಕ್ಯಾಂಪಿಂಗ್ ಮಾಡ್ಬೇಕು ಫ್ರೆಂಡ್ಸ್. ಅದು ನನ್ನ ಡ್ರೀಮು. ನೋಡೋಣ, ಡೆಫಿನೆಟ್ಲಿ ವಿಡಿಯೋ ಮಾಡ್ತೀನಿ ನಾನು. ಸ್ನೋ ಬೀಳ್ತಾ ಇರಬೇಕು, ಅಲ್ಲಿ ನಾನು ಕ್ಯಾಂಪ್ ಮಾಡಬೇಕು ಫ್ರೆಂಡ್ಸ್. ಅದು ನನ್ನ ಡ್ರೀಮು. ನೋಡೋಣ ಫ್ಯೂಚರಲ್ಲಿ ಡೆಫಿನೆಟ್ಲಿ ಮಾಡೋಣ. ಸೊ ನೀವು ಸಪೋರ್ಟ್ ಮಾಡ್ತಾಯಿದ್ರೆ ಡೆಫಿನೆಟ್ಲಿ ನಾನು ಮಾಡ್ತೀನಿ. ಸೊ ಇನ್ನೂ ಬೀಚ್ ಕ್ಯಾಂಪಿಂಗ್ ವೀಡಿಯೋಸು ಅಟ್ಲೀಸ್ಟ್ ಒಂದು 2 ಆದರೂ ತರ್ತೀನಿ. ಐ ಹೋಪ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. So finally, thank you for watching TFK Camping. Okay guys, bye.